ಸರ್ ಇಲ್ಲಿ ನೋಡಿ, ನಿಮ್ಮ ಬಲಗಡೆ ಕಾಣಿಸ್ತಾರೋ ವೆರೈಟಿ ಅವಂತಿ, ಎಡಗಡೆ ಇರೋದು ಮಾರ್ಕೆಟಲ್ಲಿ ಮೇಜರ್ ಕಾಂಪಿಟೇಟರ್ ಇಬ್ಬರು. ಈಗ ನಿಮ್ಮ ವಿಲ್ಟ್ಗೆ ಎಷ್ಟು ಕ್ಲಿಯರ್ ಡಿಫ್ರೆನ್ಸ್ ಇದೆ ಅಂತಂದರೆ, ಇಲ್ಲಿ ನೋಡಿ ಗಿಡ ಸಹ ಇದಕ್ಕೆ. ಈಗ ನೀವು ಈ ಸಾಲು ಮತ್ತು ಈ ಸಾಲು ಎರಡು ನೋಡಿ, ಈ ಕಡೆ ನಿಮ್ಮ ಬಲಗಡೆ ಇರೋದು ಅವಂತಿ, ಎಡಗಡೆ ಇರೋದು ಮೇಜರ್ ಕಾಂಪಿಟೇಟರ್ ಇಬ್ಬರದು. ನಿಮ್ಮ ಗಿಡ ಸಹ ಇದಕ್ಕೆ ಇಲ್ಲೇ ಡಿಫ್ರೆನ್ಸ್ ನೋಡಿರಿ, ಮುಟ್ರಿಗೆ ಗಿಡ ಸಹ ಇದಕ್ಕೆ ಮತ್ತು ಪರ್ಫಾರ್ಮೆನ್ಸ್ಗೆ. ಇಲ್ಲಿ ಎಡಗಡೆ ಇದು ಅವಂತಿ ಪ್ಲಾಟ್ದು, ಇದು ಬಲಗಡೆದು ಮೇಜರ್ ಕಾಂಪಿಟೇಟರ್ ಹೈಬ್ರಿಡ್. ಅಂದರೆ ಈ ಭೂಮಿಯೊಳಗೆ ಸಾಯುವಂಥ ಗುಣ ಭಾಳ ಇದೆ. ನೀವು ಇದನ್ನು ಕ್ಲಿಯರ್ ಡಿಫ್ರೆನ್ಸ್ ನೋಡ್ಬೋದು. ಇಲ್ಲಿ ನಿಮಗೆ ಮುಂದೆ ಪ್ಲಾಟ್ ತೋರಿಸ್ತೀನಿ ನೋಡಿ, ಇದು ಪೂರ್ತಿ ಅವಂತಿ, ಅದು ಅವಂತಿ ಮತ್ತು ಅದ್ರ ಕೆಳಗಡೆ ಗದ್ದೆ ಏನೈತೆ ದೂರದಲ್ಲಿ ಅದು ಸಹ ಅವಂತಿ ಐತೆ. ಅವಂತಿ 2,500 ತರ ಕೊಟ್ಟಿದ್ವಿ, ಅವರು ಈ ಮೇಜರ್ ಕಾಂಪಿಟೇಟರ್ ಹೈಬ್ರಿಡ್ ಆಲ್ಮೋಸ್ಟ್ ಒಂದು 12,000 ತರ ಹಚ್ಚಿದ್ದಾರೆ. ಈಗ 12,000 ತರ ಕಂಪ್ಲೀಟ್ ಎಲ್ಲ ಇದೇ ಥರ ಬಿಲ್ಟ್ ಆಗಿತ್ತು ರೀ, ಗಿಡ ಸತ್ತೈತೆ. ಅವಂತಿ 2,500 ಏನು ಕೊಟ್ಟಿದ್ವಿ, 2,500 ಅಷ್ಟೇ ಗಿಡ ಇಲ್ಲಿ ನೀವು ನೋಡ್ತಾ ಇದ್ದೀರಿ. ಅದರ ಬೆಳವಣಿಗೆ ಮತ್ತು ಇಳುವರಿ ಅಂದರೆ ಅವರು ಇದಾಗಿದ್ದ ಪ್ರಾಬ್ಲಮ್ಗೆ ಇದಕ್ಕೂ ಸರಿಗೆ ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ ಇದೆ, ಆದರೂ ಲೋವರ್ ಮೇಂಟೆನೆನ್ಸ್ ಒಳಗೆ ಈ ಪರ್ಫಾರ್ಮೆನ್ಸ್ ಗಿಡದ್ದು. ನೀವು ಅದ್ರ ಕಾಯಿ ಸಂಖ್ಯೆ ಮತ್ತು ಗಿಡದ ಬೆಳವಣಿಗೆ ಮತ್ತು ಆರೋಗ್ಯ ನೋಡ್ಬೋದು. ಗಿಡ ಸಾಯುವಂಥ ಜಮೀನು ಇತ್ತಂತಂದರೆ ಅವಂತಿ ನಿಮಗೆ ಅಲ್ಟಿಮೇಟ್ ಚಾಯ್ಸ್, ಅದೊಂದೇ ಚಾಯ್ಸು. ದಯವಿಟ್ಟು ಬೇರೆ ಮಾಡಿ ಚಲೋ ಆಗಲಿ. ಇಲ್ಲಿ ನೋಡ್ರಿ ಕಾಯಿ ನೋಡ್ರಿ, ಇಷ್ಟೆಲ್ಲ ಇದಾದರೂ ಮೇಂಟೆನೆನ್ಸ್ ಪೂರ್ ಇದ್ದರೂ ಕಾಯಿ ಸಂಖ್ಯೆ ನೀವು ನೋಡ್ಬೋದು. ಸ್ಟೆಪ್ ಬೈ ಸ್ಟೆಪ್ ಕಾಯಿ ಆಗುತ್ತೆ ಅದು.